Shushant! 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 Shushant, honey, Shushant! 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 ಸುಶಾಂತ್ ತಲೆ ಕೆಟ್ಟಿದೆಯೋ ನಿನ್ಗೆ? ಸಮುದ್ರದಲ್ಲಿ ಯಾರಾದರೂ ತಾಳಿ ಹುಡುಕ್ತಾರಾ? ಸುಶಾಂತ್ ತಾಳಿ ಸಿಕ್ತಾ? ಹೋಗ್ಲಿ ಬಿಡಮ್ಮ, ತಾಳಿ ಹೋದ್ರೆ ಏನಾಯ್ತು? ತಾಳಿ ಕಟ್ಟಿದವನು ಜೀವಂತವಾಗಿ ಬಂದಲ್ಲ. ಇಷ್ಟೊತ್ತು ನಾವೆಲ್ಲ ಎಷ್ಟು ಟೆನ್ಷನ್ ಆಗಿದ್ವಿ. ಗೋವಿಂದು, ಅದು ಹಾಗಲ್ಲ. ಹೊಸದಾಗಿ ಮದುವೆ ಆಗಿರೋ ಹುಡುಗಿ ಕುತ್ತಿಗೆಯಲ್ಲಿ ತಾಳಿ ಇಲ್ಲ ಅಂದ್ರೆ ಅದು ಒಳ್ಳೇದಲ್ಲ, ಶ್ರೇಯಸ್ಸಲ್ಲ. ಅದಕ್ಕೇನಂತೆ, ದೇವಸ್ಥಾನಕ್ಕೆ ಹೋಗಿ ಸುಶಾಂತ್ ಕೈಯಿಂದ ಇನ್ನೊಂದು ತಾಳಿ ಕಟ್ಸಿದ್ರೆ ಆಯ್ತು. ಬರಸ ಬರಸ. ನಿಮ್ಮಿಬ್ಬರ ಮದ್ವೆ ನೋಡಿಲ್ಲ, ಈಗ ಮದ್ವೆ ಮಾಡಿಸೋ ಭಾಗ್ಯ ನಮಗ್ ಸಿಕ್ಕಿದೆ. ಸರಿ, ಹಾಗಿದ್ರೆ ನಾಳೆನೆ ಹೋಗೋಣ. ನಾಳೆ ಯಾಕೆ, ಇವತ್ತೇ ಹೋಗ್ಬೋದಲ್ವಾ? ಅದಕ್ಕೇನಂತೆ ಅಂಜು, ನಿನ್ಗೆ ಒಪ್ಪಿಗೆನಮ್ಮ? ಬೇಗ ಬೇಗ ರೆಡಿ ಆಗ್ರಿ, ಹೊರಡಣ. ಹಾ ಬನ್ನಿ. ಅದಕ್ಕೆ ಯಾಕೆ ಕಾಲ್ ಮಾಡ್ತಿದ್ದಾರೆ? ಹಲೋ ಅದಕ್ಕೆ. ಬಸ್ಸು ಹೇಗ್ ನಡೀತಿದೆ ಆಫೀಸ್ ಕೆಲಸ ಎಲ್ಲ? ಚೆನ್ನಾಗಿ ನಡೀತಿದೆ. ಅದಕ್ಕೆ ನಾನು ಗುಪ್ತಾ ಕನ್ಸ್ಟ್ರಕ್ಷನ್ಸ್ ಹತ್ರ ಬಂದಿದ್ದೆ. ಯಾಕದಕ್ಕೆ? ಏನಿಲ್ಲ, ಅಂಜಲಿ ಗೋವಾಗೆ ಯಾವ್ಯಾವ ಫೈಲ್ಸ್ ತಗೊಂಡು ಹೋಗಿದ್ದಾಳೆ? ಪ್ರೆಸೆಂಟೇಷನ್ಗೆ ಬೇಕಾಗಿರೋ ಎಲ್ಲ ಪ್ರಾಜೆಕ್ಟ್ ಫೈಲ್ ತಗೊಂಡು ಹೋಗಿದ್ದಾಳೆ. ಅದಕ್ಕೆ ಅಂಜಲಿಗೆ ಈಗಲೇ ಕಾಲ್ ಮಾಡಿ ಬೇರೆ ಯಾವುದಾದ್ರೂ ಫೈಲ್ಸ್ ತಗೊಂಡು ಹೋಗಿದ್ದಾಳೆ ಅಂತ ಚೆಕ್ ಮಾಡು. ಯಾಕದಕ್ಕೆ ಹೀಗೆ ವಿಚಾರಿಸ್ತಿದ್ದೀರಾ? ಏನಾದರೂ ಟೆನ್ಷನ್ನಾ? ಏನಿಲ್ಲ, ನನಗೆ ಬೇಕಾಗಿರೋ ಒಂದು ಫೈಲ್ ಅವಳ ಹತ್ರ ಇತ್ತು. ಆಫೀಸ್ ಫೈಲ್ಸ್ ಜೊತೆಗೆ ಅದನ್ನೇನಾದರೂ ಮಿಸ್ ಆಗಿ ತಗೊಂಡು ಹೋಗಿದ್ದಾಳಾ?
ಅಥವಾ ಇಲ್ಲೇನಾದ್ರೂ ಇಟ್ಟೋಗಿದ್ದಾಳ ಅಂತ ತಿಳ್ಕೊಂಡು ನನಗೆ ಕಾಲ್ ಮಾಡು. ಸರಿ ಅದ್ಕೆ. ಅಂಜಲಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ನೀವು ತಾಳಿ ಮೇಲೆ ಇಷ್ಟೊಂದು ಫೀಲಿಂಗ್ಸ್ ಇಟ್ಕೊಂಡಿದ್ದೀರಾ ಅಂತ ಗೊತ್ತಿರಲಿಲ್ಲ ಅಂಜಲಿ. ಸಖತ್ ಖುಷಿ ಆಗ್ತಿದೆ. ಏನು ಮಾತಾಡಬೇಕು? ತಾಳಿ ಕಳ್ಕೊಂಡಿದ್ದಕ್ಕೆ ನೀವು ತುಂಬ ಬೇಜಾರು ಮಾಡ್ಕೊಂಡ್ರೆ ಆಗಿದೆ. ಸರಿ, ಈಗ ನೀವೇನೋ ಮಾತಾಡಬೇಡಿ, ನನಗೆಲ್ಲ ಅರ್ಥ ಆಯಿತು. ಬನ್ನಿ. ನಿಂತ್ಕೊಂಡೆ ನಡಿ. ತಾಳಿ ನಿನ್ನ ಹತ್ರನೇ ಇದೆಯಾ? ಈ ಸಮುದ್ರದಲ್ಲಿ ತಾಳಿ ಹುಡ್ಕತ್ಯಾ? ಮತ್ತ್ಯಾಕೆ ಸುಳ್ಳು ಹೇಳದೆ? ಅಂಜಲಿ ತಾಳಿನ ಎಷ್ಟು ಮಿಸ್ ಮಾಡ್ಕೋತಾಳೆ ಅಂತ ನೋಡ್ಬೇಕಿತ್ತು ಗೋವಿಂದಣ್ಣ, ಅದಕ್ಕೆ ಸುಳ್ಳು ಹೇಳ್ದೆ. ಒಳ್ಳೆ ಜೋಡಿ. ನಿಮ್ಮಿಬ್ಬರ ಮಧ್ಯೆ ಏನ್ ನಡೆದಿದೆಯೋ ನನಗೆ ಗೊತ್ತಿಲ್ಲ. ಆದ್ರೆ ಅಂಜಲಿ ತಾಳಿ ಕಳೆದೋಗಿದ್ದಕ್ಕೆ ಸಂಕಟ ಪಡೋದನ್ನ ನಾನು ನೋಡಿದೆ. ನೀನ್ ಕಟ್ಟಿದ್ದು ತಾಳಿ ಬಗ್ಗೆ ಇಷ್ಟು ಕಾಳಜಿ ತೋರಿಸೋಳು ನಿನ್ ಮೇಲೆ ತೋರಿಸದೆ ಇರ್ತಾಳ? ನೀನ್ ಕಟ್ಟೋ ತಾಳಿ ಅವಳ ಮನಸ್ಸಲ್ಲಿ ಪ್ರೀತಿ ಹುಟ್ಟಿಸುತ್ತೆ. ದೇವಸ್ಥಾನಕ್ಕೆ ಹೋಗೋವರೆಗೂ ತಾಳಿ ಸಿಕ್ಕಿದೆ ಅಂತ ಹೇಳಕೋಬೇಡ. ಅವಳ ಮನಸ್ಸಲ್ಲಿರೋ ಪ್ರೀತಿ ಸ್ವಲ್ಪನೇ ಆಚೆ ಬರುತ್ತೆ. ಬಾ, ಬೇಗ ಬಾ ಬಾ.